ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಟು ಮೈ ಮಿನಿ ಬ್ಲಾಗ್ ಸೀರೀಸ್. ಸೊ ಮದ್ವೆ ಆದ್ಮೇಲೆ ಇದು ನನ್ನ ಮೊದಲನೇ ಯುಗಾದಿ ಹಬ್ಬ ನಮ್ಮ ಅಮ್ಮನ ಮನೇಲಿ. ಸೊ ಹೇಗ್ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಫಸ್ಟ್ ದೇವ್ರ ಮನೆಗೆ ಹೂ ಮತ್ತೆ ತೋರಣ ಕಟ್ಟೆ. ನೆಕ್ಸ್ಟ್ ಒಂದ್ ಸ್ವಲ್ಪ ಹಣ್ಣು ಮತ್ತೆ ಮೈ ಫೇವ್ರೆಟ್ ಒಬ್ಬಟ್ಟು, ಅದನ್ನ ನೈವೇದ್ಯಕ್ಕೆ ಇಟ್ಟೆ. ಇದು ನಮ್ ಸಿಂಪಲ್ ಅಂಡ್ ಸೂಪರ್ ದೇವ್ರ ಮನೆ. ಹೇಗಿದೆ ಅಂತ ಹೇಳೋದ್ ಮರಿಬೇಡಿ. ಏ ಜಯು, ಯಾಕಿನ್ನೂ ರೆಡಿನೇ ಆಗಿಲ್ಲ? ನೋಡ್ತಿರು, 5 minutes ಅಲ್ಲಿ ಬರ್ತೀನಿ. ಸೊ ಇದು ನಾನು ಹಾಕ್ತಿರುವಂತ ಸ್ಯಾರಿ ಅಂಡ್ ಬ್ಲೌಸ್ ಫಾರ್ ದಿ ಹಬ್ಬ. ಜ್ಯುವೆಲ್ರಿನೂ ಹಾಕೊಂಡ್ ಬಂದಾಯ್ತು. ಈಗೇನಿದ್ರು ಮೇಕಪ್. ನಂಗೆ ಆನ್ಲೈನ್ ಅಲ್ಲಿ ತೋರಿಸೋ ತರ ತುಂಬಾನೇ ಕಾಂಪ್ಲಿಕೇಟೆಡ್ ಸ್ಟೆಪ್ಸ್ ನ ಯೂಸ್ ಮಾಡಿ ಮೇಕಪ್ ಮಾಡ್ಕೊಳ್ಳಕ್ಕೆ ಇಷ್ಟ ಇಲ್ಲ. ಐ ಆಲ್ವೇಸ್ ಪ್ರಿಫರ್ ಸಿಂಪಲ್ ಲುಕ್. ಹಾಗಾಗಿ ನಾನು ಪರ್ಪಲ್ ಆಪ್ ಇಂದ ಈ 3 ಪ್ರಾಡಕ್ಟ್ಸ್ ನ ಆರ್ಡರ್ ಮಾಡಿದೆ ಅಂಡ್ ಇಟ್ ಕೇಮ್ ಜಸ್ಟ್ ಇನ್ 1 day. ಫಸ್ಟ್ಲಿ ನಾನು ಫೇಸಸ್ ಕೆನಡಾ ಅವರ ಸ್ಟ್ರೋಕ್ ಕ್ರೀಮ್ ನ ಯೂಸ್ ಮಾಡ್ತಾ ಇದ್ದೀನಿ ಇನ್ ದ ಶೇಡ್ ಸಿಲ್ವರ್. ಇದರಲ್ಲಿ ಶಿಯಾ ಬಟಾ ಮತ್ತೆ ಹೈಲೋರಾನಿಕ್ ಆಸಿಡ್ ಇರೋದ್ರಿಂದ ಇಟ್ ಗಿವ್ಸ್ ಯು ದಟ್ ಇನ್ಸ್ಟೆಂಟ್ ಲುಕ್. ನೆಕ್ಸ್ಟ್ ನಾನು ಫೇಸಸ್ ಕೆನಡಾ ಅವರ ಪೀಚಸ್ ಅಂಡ್ ಕ್ರೀಮ್ ಟಿಂಟೆಡ್ ಮಾಯಿಶ್ಚರೈಸರ್ ನ ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬಾನೇ ಹೈಡ್ರೇಟಿಂಗ್, ಲೈಟ್ ವೇಟ್ ಮತ್ತೆ ನಮ್ಮ ಸ್ಕಿನ್ ಮೇಲೆ ಬಟರ್ ತರ ಮೆಲ್ಟ್ ಆಗುತ್ತೆ. ಇಟ್ಸ್ ಕಂಪ್ಲೀಟ್ಲಿ ನಾನ್ ಸ್ಟಿಕಿ ಅಂಡ್ ನಾನ್ ಆಯಿಲಿ. ಸ್ಕಿನ್ ಗೆ ಒಳ್ಳೆ ನ್ಯಾಚುರಲ್ ಗ್ಲೋ ಕೊಡುತ್ತೆ. ಇದನ್ನ ಪ್ರೈಮರ್ ಮತ್ತೆ ಮಾಯಿಶ್ಚರೈಸರ್ 2 in 1 ಆಗಿ ಕೂಡ ಯೂಸ್ ಮಾಡಬಹುದು. ನೆಕ್ಸ್ಟ್ ಅಪ್ ಐ ಯೂಸಿಂಗ್ ದಿ ಫೇಸಸ್ ಕೆನಡಾ ಕಂಫಿ ಮ್ಯಾಟ್ ವೆಲ್ವೆಟ್ ಟಚ್ ಲಿಪ್ಸ್ಟಿಕ್ ಇನ್ ದ ಶೇಡ್ ಟಾಫಿ ಟ್ರಿಸಲ್. ಇದು ನಮಗೆ 15 ಶೇಡ್ಗಳಲ್ಲಿ ಸಿಗುತ್ತೆ ಅಂಡ್ ಇದು ಬುಲೆಟ್ ಫಾರ್ಮ್ ಅಲ್ಲಿ ಇರೋದ್ರಿಂದ ಇಟ್ಸ್ ವೆರಿ ಈಸಿ ಟು ಕ್ಯಾರಿ. ಇದು ಕಂಪ್ಲೀಟ್ಲಿ ಕ್ರ್ಯಾಕ್ ಪ್ರೂಫ್, ಫುಡ್ ಪ್ರೂಫ್ ಅಂಡ್ 8 hours ಲಾಂಗ್ ಸ್ಟೇ ಕೊಡುತ್ತೆ ಅಂಡ್ ಇಟ್ ಕಾಸ್ಟ್ ಜಸ್ಟ್ ₹400. ಇವಾಗ ನಾನು ಸ್ಟ್ರೋಕ್ ಕ್ರೀಮ್ ನ ಮತ್ತೆ ಯೂಸ್ ಮಾಡ್ತಾ ಇದ್ದೀನಿ ಆಸ್ ಅ ಹೈಲೈಟರ್. ಟಾಡಾ, ದಿಸ್ ಇಸ್ ಮೈ ಕಂಪ್ಲೀಟ್ ಲುಕ್. ಐ ಹೋಪ್ ಯು ಗೈಸ್ ಲೈಕ್ ಇಟ್. ಆಲ್ಸೋ ಫೇಸಸ್ ಕೆನಡಾ ಅವರ ಟಿಂಟೆಡ್ ಮಾಯಿಶ್ಚರೈಸರ್ ನ ನಾನು ನನ್ನ ಅತ್ತಿಗೆಗೆ ಕೂಡ ಅಪ್ಲೈ ಮಾಡಿದೆ ಅಂಡ್ ಇಟ್ ಮೆಲ್ಟೆಡ್ ಲೈಕ್ ಬಟರ್ ಆನ್ ಹರ್ ಸ್ಕಿನ್. ಈ QR ಕೋಡ್ ನ ಸ್ಕ್ಯಾನ್ ಮಾಡಿ ನೀವು ಪರ್ಚೇಸ್ ಮಾಡಬಹುದು. ನೀವು ಬ್ಯಾಂಗ್ಳೂರ್, ಚೆನ್ನೈ ಅಥವಾ ಕೊಚ್ಚಿಯಲ್ಲಿದ್ರೆ ನಿಮ್ಮ ಆರ್ಡರ್ ನ ಜಸ್ಟ್ 2-3 hours ಒಳಗೆ ಪಡಿಬಹುದು ಎಕ್ಸ್ಕ್ಲೂಸಿವ್ಲಿ ಆನ್ ದಿ ಪರ್ಪಲ್ ಆಪ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಅಂಡ್ ಫೈನಲಿ, ನಮ್ ಕಡೆಯಿಂದ ನಿಮ್ಗೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.